ಹಾಯ್ ಹಲೋ ಆತ್ಮೀಯ, ಹೇ ಸೀತಾರಾಮ್ ಕರೆ, ನಾನು ನಿಮ್ಮವ ಎಮ್ಮ ಇವತ್ತು ಮಲ್ಲಪ್ಪ ಜೋತಾರ. ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಮಾಡಿಸ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾರೆ. ಆಲ್ರೆಡಿ ನಮಗೆ ಸಾಕಷ್ಟು ಆಫೀಸರ್ಸ್ ಮತ್ತು ಸಿಬ್ಬಂದಿಗಳು ಅದು ನಮ್ಮ ಡಿ ಜಿ ಸೆಕೆಂಡ ಅದು ಡಿಪ್ಲಾಯ್ಮೆಂಟ್ ಮಾಡಿದರೆ, ಮತ್ತು ಬೇರೆ ವಿಷಯ ಬಗ್ಗೆ ಅದು ಆಲ್ರೆಡಿ ಮತ್ತು ನಮ್ಮ ಡಿ ಸಿ ಸರ್ ಜೊತೆಗೆ ಕೂಡ ಡಿಸ್ಕಸ್ ಮಾಡಿದ್ವಿ, ಮತ್ತು ಒಂದು ಮೀಟಿಂಗ್ ಆಲ್ರೆಡಿ ನಾವು ಮಾಡಿದ್ವಿ. ಮತ್ತು ಈಗ ಬಹುಶಃ ಯಾರ್ಯಾರ ಜೊತೆಗೆ ಸ್ವಲ್ಪ ಈ ಥರ ಪ್ರಾಬ್ಲಮ್ ಇದ್ರೆ ನಾವು ಅವ್ರ ಜೊತೆಗೆ ಕೂಡ ಮತ್ತು ಇನ್ನೊಂದು ಮೀಟಿಂಗ್ ಮಾಡಬೇಕು. ಸೊ ಸದಕ್ಕೆ ಲಾನ್ ಅವ್ರ ವಿಷಯ ಬಗ್ಗೆ ನಾವು ಎಲ್ಲ ನೋಡ್ತಾ ಇದ್ವಿ. ಸದಕ್ಕೆ ಆ ಥರ ಯಾವುದು ಪ್ರಾಬ್ಲಮ್ ಇರಲಿಲ್ಲ. ಯಾವುದು ಪ್ರಾಬ್ಲಮ್ ಬಂದರೆ ಮತ್ತೆ ನಾವು ಕರೆಕ್ಟಾಗಿ ನಾವು ಹ್ಯಾಂಡಲ್ ಮಾಡ್ತೀವಿ. ಟೋಟಲ್ ಅಂದರೆ ಎಚ್ ಸಿ ಪಿ ಸಿ ಟೋಟಲ್ ನಮಗೆ ಬಹುಶಃ ಅರೌಂಡ್ ಸಮ್ 5,000 ಬರುತ್ತೆ. Second part is, fashion designer ಇದ್ದವನು ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ಬಂದ್ಬಿಟ್ಟು, ಆಕ್ಟ್ರೆಸ್ ಆಗೋನು ಟೀಚರ್ ಅಂತೇಳಿ ಬಂದ್ಬಿಟ್ಟು, ಒಬ್ಬ ಇಂಜಿನಿಯರ್ ಕೆಲಸ ಮಾಡೋನು ಟ್ಯೂಷನ್ ಟೀಚರ್ ಅಂತೇಳಿ ಸ್ಕೂಲಿಗೆ ಸೇರಿಸ್ಕೊಂಡ್ರು. ಕೋವಿಡ್ ಮಾಡಿದ್ದು ಸೋಷಿಯಲ್ ಪ್ರಾಬ್ಲಮ್, ದಿಸ್ ಇಸ್ ದ ಸ್ಟ್ರಾಂಗ್ ಶಿಫ್ಟ್ ಇನ್ ಅನ್ ಆಕ್ಯುಪೇಷನ್. ಬಹಳಷ್ಟು ಮಂದಿ ಮೆಡಿಕಲ್ ಪ್ರೊಫೆಷನ್ಗೆ ಜಾಬ್ ಸಿಗ್ತಾವ ಅಂತೇಳಿ ಡಿಗ್ರೀಸ್ ಬಿಟ್ಟು ಮೆಡಿಕಲ್ ಪ್ರೊಫೆಷನ್ ಸೇರಿಸ್ಕೊಳ್ಳೋದು. ಇಟ್ ಈಸ್ ಬಿಕಾಸ್ ದ ಕೋವಿಡ್ ವಿಚ್ ಹ್ಯಾಸ್ ಡನ್ ಡ್ಯಾಮೇಜ್ ಟು ಅವರ್ ಸೋಷಿಯಲ್ ಡೈನಾಮಿಕ್ಸ್. ಇವತ್ತು ಕೋವಿಡ್ ಆದ ನಂತರ ನೀವು ಸಿನಾರಿಯೋ ಚೆಕ್ ಮಾಡಿದರೆ, ನಾಟ್ ಓನ್ಲಿ ಜಾಬ್ಸ್, ದೇರ್ ಇಸ್ ಅ ಇನ್ಕ್ರೀಸ್ ಇನ್ ಸರ್ಟನ್ ಸೋಷಿಯಲ್ ಇವೆಂಟ್ಸ್ ಇವರ್ ಲೈಕ್ ಕರಪ್ಷನ್, ಎಜುಕೇಷನಲ್ ಇಶ್ಯೂಸ್, ಇನ್ಕ್ರೀಸ್ ಇನ್ ಕಾಂಪಿಟೇಷನ್ಸ್. ಯು ಮೈಟ್ ಹ್ಯಾವ್ ಹರ್ಡ್ ಇನ್ ದ ನ್ಯೂಸ್ ದ್ಯಾಟ್ October 9th ನಾವು ವರ್ಲ್ಡ್ ಸುಸೈಡ್ ಪ್ರಿವೆನ್ಷನ್ ಡೇ ಸೆಲೆಬ್ರೇಟ್ ಮಾಡಿದ್ವಿ, ಅಬ್ಸರ್ವ್ ಮಾಡಿದ್ವಿ. ಆ ದಿವಸಲ್ಲಿ ನಾವು ಡೇಟಾ ನೋಡಿದಾಗ ಹೈಯೆಸ್ಟ್ ಸೂಸೈಡ್ ರೇಟ್ ಇಸ್ ಅಮಾಂಗ್ ಯೂತ್ಸ್, ದ್ಯಾಟ್ ಟು ಅಮಾಂಗ್ ತಾಲೂಕು ಜಾಂಬೋಟಿ ಹೋಬಳಿಯ ಹುಳಂದ ಗ್ರಾಮ. ಈ ಹುಳಂದ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 3, ಇದು 508 ಎಕರೆ 20 ಗುಂಟೆ ಜಮೀನು. ಇವತ್ತು ಉತ್ತಾರ ಯಾವಾಗ ಸಿದ್ಧಾಗಿದೆ ಅಂದರೆ, ಸ್ವಾತಂತ್ರ್ಯ ಬಂದಾಗಿಂದನು ಆ ಉತ್ತಾರದಲ್ಲಿ ಊರಿನ ಎಲ್ಲ ಜನರು ಹಕ್ಕು ಅಂತೇಳಿ ಕಾಲಂ ನಂಬರ್ 11 ಮತ್ತು ಕಾಲಂ ನಂಬರ್ 2 ಇದೆ. ಇವಾಗ ಮಣ್ಣು ತಾನೇ ನಮ್ಮ ಬೆಳಗಾವಿ ಖಾನಾಪುರ ತಹಸೀಲ್ದಾರ್ ಏನು ಮಾಡಿದಾರಪ್ಪ ಅಂದ್ರೆ, ಆ ಊರಿನ ಎಲ್ಲ ಜನರ ಹಕ್ಕನ್ನು ಕಿತ್ತಾಕಿ ಅಲ್ಲಿ ಗೌಡೆ ಏನೇನು ಸಾಕಷ್ಟು ಜನರು ಹೆಸರು ಹಾಕಿ ಹಕ್ಕು ಬದಲಾವಣೆ ಮಾಡಿಬಿಟ್ಟಿದ್ದಾರೆ. ಇನ್ನು ಮುಂದೆ ಹೋಗಿ ಅವರು ಆ ಉತ್ತಾರದಲ್ಲಿ ಯಾರ್ದಾರು ಆ ಜಮೀನು ಬೇಕಾದವ್ರು ಮಾಡ್ಕೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದ್ರೆ, ಸುಮಾರು 762 ಎಕರೆ ಸರ್ಕಾರ ಆಸ್ತಿಯನ್ನ ರಕ್ಷಣೆ ಮಾಡಬೇಕಾದಂತ ಅಧಿಕಾರಿಗಳೇ ಇವತ್ತ ಆ ಸರ್ಕಾರ ಆಸ್ತಿಯನ್ನ ತಿನ್ಲಿಕ್ಕೆ ಭೂಗಳರ ಆಗಿಬಿಟ್ಟಿದ್ದಾರೆ ಅಂದ್ರೆ, ಇವ್ರಿಗೆ ರಾಜಕೀಯ ಅಥವಾ ಸಚಿವರ ಕೈವಾಡ ಇವ್ರಿಗೆ ಬೆಂಬಲ ಇದೆ ಅಂತ ನಾ ಇದ್ರಾಗೆ ಹೇಳಿಕ್ ಬಯಸ್ತಾ ಇದ್ದೀನಿ. ಈ ರಾಯಬಾಗ್ ತಾಲೂಕಿಗೆ ಸಂಬಂಧಪಟ್ಟಂತೆ ಒಂದು ತಿಂಗಳಾಯ್ತು ಇವತ್ತು ನಾವು ಮನವಿ ಕೊಟ್ಟ, ಯಾವುದು ಕ್ರಮ ಇಲ್ಲ. ಇನ್ನ ಕಾಗದ ಓಡಾಡ್ತಾವ್ ನಮ್ಮನ್ನ ಕೇಳ್ತಾರೆ, ಪೇಪರ್ ಸೇರಿದಾವ್ ತಗೊಂಡ್ಬರುತ್ತೇಳಿ ಅಂದ್ರೆ, ಜಿಲ್ಲಾಡಳಿತ ಎಷ್ಟು ದಿವ್ಯ ನಿರ್ಲಕ್ಷ್ಯ ತೋರಿದೆ ಅನ್ನೋದು ನೋಡಬೇಕು. ಆದ್ರಿಂದ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ, ಈ ಬರುವ ಅಧಿವೇಶನದ ಒಳಗಾಗಿ ಯಾರು ತಪ್ಪಿಸ್ತಾರೆ ಅದ್ರ ಬಗ್ಗೆ ತನಿಖೆ ಮಾಡಬೇಕು. ಸಚಿವರು ಇದ್ರೆ ಅವ್ರನ್ನು ಸಂಪುಟದಿಂದ ತೆಗೆದಾಕ್ಬಿಡ್ರಿ, ಇಂತಹ ಸಚಿವರ ಅವಶ್ಯಕತೆ ಇಲ್ಲ. ಇದ್ರೆ ಅಷ್ಟೇ, ಇಲ್ಲದೆ ಇದ್ದಲ್ಲಿ ಸುವರ್ಣಸೌಧ ಮುಂದೆ ಈ ಸರ್ಕಾರಿ ಜೀವನ ಉಳಿಸಲಿಕ್ಕೆ ಕಾನೂನಾತ್ಮಕ ಹೋರಾಟ ಮಾಡದಂತೇಳಿ ಸರ್ಕಾರಕ್ಕೆ ಎತ್ತರಿಕೆಯನ್ನು ಕೊಡ್ತಾ ಇದ್ದೇನೆ. Thank you.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ, ನಿಮ್ಗೆ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಒಂದು ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಆಗಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ, ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದ್ರು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗಳಲ್ಲಿ ವಂದನೆಗಳು.